In this video, I have explained what is an HTML, web page and website. The structure of an HTML and basic layout of an HTML, a simple program of an HTML and how to run the program along with the output. E video alli HTML andre enu, website andre enu, web page andre enu, amale HTML file do layout, HTML file do structure. ಅದಾದಮೇಲೆ ಎಚ್ ಟಿ ಎಮ್ ಎಲ್ನ ಯಾವ ರೀತಿ ರನ್ ಮಾಡಬೇಕು, ಆಮೇಲೆ ಒಂದು ಸಿಂಪಲ್ ಎಚ್ ಟಿ ಎಮ್ ಎಲ್ ಪ್ರೋಗ್ರಾಮ್, ಅದ್ರ ಜೊತೆಗೆ ಆ ಪ್ರೋಗ್ರಾಮಿಂದು ಔಟ್ಪುಟ್ನ ಎಕ್ಸ್ಪ್ಲನೇಷನ್ ಈ ವಿಡಿಯೋದಲ್ಲಿ ಇದೆ. ಲೈಕ್ ದ ವಿಡಿಯೋ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ದಿಸ್ ವಿಡಿಯೋ ವಿತ್ ಯುವರ್ ಫ್ರೆಂಡ್ಸ್, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಟು ದಿಸ್ ಚಾನಲ್, ಗೇನ್ ದ ನಾಲೆಜ್ ಆ್ಯಂಡ್ ರೂಲ್ ದ ವರ್ಲ್ಡ್, ಗೇನ್ ದ ನಾಲೆಜ್ ಆ್ಯಂಡ್ ರೂಲ್ ದ ವರ್ಲ್ಡ್. Extension of HTML is Hypertext Markup Language. It is a programming language and markup language which is used for the purpose of formatting the document text, and it is also used for the purpose of linking resources of a text. It is by using a text we link and resources to that particular text. HTML is used for the purpose of creating a web page. And web page will be consisting of text, images, audio, video and tables. Whatever we want to display on a web page will be created by using an HTML. Web page will be displayed when we open the web browsers. In a web browser, whatever the site we open, on that one it will be displaying a page that is called as a web page, and that web page will be consisting of a text, audio, video, images, pictures and links. So all those can be created by using a language, and that language is called as an HTML. And even it is also used for the purpose of creating a website. Website is nothing but a collection of web pages. Website is nothing but a collection of web pages. HTML, HTML extension, hypertext markup language. HTML ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಥವಾ ಮಾರ್ಕಪ್ ಲ್ಯಾಂಗ್ವೇಜ್ ಅಂತ ಕರಿತೀವಿ. ಇದನ್ನೇ ನಾವು ಡಾಕ್ಯುಮೆಂಟ್ ಟೆಕ್ಸ್ಟ್ ಫಾರ್ಮೆಟಿಂಗ್ಗೋಸ್ಕರ ಯೂಸ್ ಮಾಡ್ತೀವಿ. ಅದಾದಮೇಲೆ ಟೆಕ್ಸ್ಟನ್ನ ಲಿಂಕ್ ಕೊಟ್ಟು ರಿಸೋರ್ಸ್ ಓಪನ್ ಆಗೋ ರೀತಿ ಮಾಡ್ತೀವಿ. ಅಂದರೆ ಲಿಂಕಿಂಗ್ ಆಫ್ ಟೆಕ್ಸ್ಟನ್ನ ಮಾಡ್ತೀವಿ ಯಾವುದಕ್ಕೆ, ರಿಸೋರ್ಸಸ್ಗೆ. ಆಮೇಲೆ ಈ ಎಚ್ ಟಿ ಎಮ್ ಎಲ್ನ ನಾವು ವೆಬ್ ಪೇಜ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಯೂಸ್ ಮಾಡ್ತೀವಿ. ವೆಬ್ ಪೇಜ್ ಅಂದರೆ ನಾವು ಬ್ರೌಸರಲ್ಲಿ ಓಪನ್ ಮಾಡಿದಾಗ ನಮಗೇನು ಡಿಸ್ಪ್ಲೇ ಆಗ್ತದೆ, ಯಾವುದನ್ನು ವೆಬ್ಸೈಟ್ ಅಡ್ರೆಸ್ ಎಂಟ್ರ್ ಮಾಡಿದಾಗೆ ಅದನ್ನು ವೆಬ್ ಪೇಜ್ ಅಂತ ಕರಿತೀವಿ. ಆ ವೆಬ್ ಪೇಜ್ ಒಳಗೆ ಏನೆಲ್ಲ ಇರ್ಬೋದು ಅಂದರೆ ಟೆಕ್ಸ್ಟ್ ಇರ್ಬೋದು, ಆಡಿಯೋ ಇರ್ಬೋದು, ವಿಡಿಯೋ ಇರ್ಬೋದು, ಪಿಕ್ಚರ್ ಇರ್ಬೋದು, ಇಮೇಜ್ ಇರ್ಬೋದು, ಮತ್ತು ಲಿಂಕ್ಸ್ ಇರ್ಬೋದು. ಅದನ್ನು ಕ್ರಿಯೇಟ್ ಮಾಡೋಕ್ಕೆ ಯೂಸ್ ಮಾಡುವಂಥ ಪ್ರೋಗ್ರಾಮ್ನೇ ಎಚ್ ಟಿ ಎಮ್ ಎಲ್. ಆಮೇಲೆ ಈವನ್ ಈ ಎಚ್ ಟಿ ಎಮ್ ಎಲ್ನ ಯೂಸ್ ಮಾಡಿಕೊಂಡು ನಾವು ಈವನ್ ವೆಬ್ಸೈಟ್ ಕೂಡ ಕ್ರಿಯೇಟ್ ಮಾಡ್ಬೋದು. ವೆಬ್ಸೈಟ್ ಅಂದರೆ ಕಲೆಕ್ಷನ್ ಆಫ್ ವೆಬ್ ಪೇಜಸ್. ವೆಬ್ಸೈಟ್ ಅಂದರೆ ಕಲೆಕ್ಷನ್ ಆಫ್ ವೆಬ್ ಪೇಜಸ್. ವಾಟ್ ಇಸ್ ಅನ್ ಎಚ್ ಟಿ ಎಮ್ ಎಲ್ ಫೈಲ್? ದ ಫೈಲ್ ವಿಚ್ ಹ್ಯಾಸ್ ಬೀನ್ ಕ್ರಿಯೇಟೆಡ್ ಆ್ಯಂಡ್ ವಿಚ್ ವಿಲ್ ಬಿ ಹ್ಯಾವಿಂಗ್ ಎ ಎಕ್ಸ್ಟೆನ್ಷನ್ ಆ್ಯಸ್ ಡಾಟ್ ಎಚ್ ಟಿ ಎಮ್ ಎಲ್, ದಟ್ ಈಸ್ ಕಾಲ್ಡ್ ಆಸ್ ಎನ್ ಎಚ್ ಟಿ ಎಮ್ ಎಲ್ ಫೈಲ್. ಆ್ಯಂಡ್ ಎಚ್ ಟಿ ಎಮ್ ಎಲ್ ಫೈಲ್ ಇಸ್ ಅನ್ ಫಾರ್ಮ್ಯಾಟ್ ವಿಚ್ ವಿಲ್ ಬಿ ಸ್ಪೆಸಿಫೈಂಗ್ ದ ಕಂಪ್ಯೂಟರ್ how to display a web page in a browser. The document themselves, whatever we are going to write, will be just a plain text, but by using a special tags or a codes that a web browser uses to interpret and display information on your computer screen. Those kinds of special tags or codes we are going to write by using an HTML, that is a hypertext markup language. In a hypertext markup language, we'll be having a codes or a tag. By using those things, we are going to make an arrangement of a plain text or a hyperlink. That is whatever we want to display on a web page, those we are going to add
in an HTML file, and those can be interpreted by the web browser and will be displaying on the computer screen. HTML file andre enu? HTML andre hypertext markup language. Now yav file na create madirthivi matte adakke extension .html anta kottidre adana HTML file anta karithare. HTML ಇದು ಒಂದು ಫಾರ್ಮ್ಯಾಟ್. ಈ ಫಾರ್ಮ್ಯಾಟ್ ಕಂಪ್ಯೂಟರ್ ಏನು ಹೇಳುತ್ತೆ ಅಂದರೆ ಯಾವ ರೀತಿ ವೆಬ್ ಪೇಜ್ನ ಡಿಸ್ಪ್ಲೇ ಮಾಡಬೇಕು ಅನ್ನೋದನ್ನ ಹೇಳುತ್ತೆ. ನಾವು ನಾರ್ಮಲ್ ಆಗಿ ಡಾಕ್ಯುಮೆಂಟ್ಸ್ನ ಪ್ಲೇನ್ ಟೆಕ್ಸ್ಟ್ ಆಗಿ ಬರಿತೀವಿ, ಆದರೆ HTML ಯೂಸ್ ಮಾಡಿ ಪ್ಲೇನ್ ಟೆಕ್ಸ್ಟ್ನೇ ಅದ್ರ ಜೊತೆಗೆ ಟ್ಯಾಗ್ಸ್ ಅಂದರೆ ಸ್ಪೆಷಲ್ ಟ್ಯಾಗ್ಸ್ ಬಾರ್ ಕೋಡ್ಸ್ ಅಂತ ಕರಿತೀವಿ, ಇವು HTML ಲ್ಯಾಂಗ್ವೇಜಲ್ಲಿ ಇರುತ್ತೆ. ಈ ಟ್ಯಾಗ್ಸು ಮತ್ತು ಸ್ಪೆಷಲ್ ಕೋಡ್ಸ್ ಏನಿದಾವಲ್ಲ ಇದನ್ನು ಯೂಸ್ ಮಾಡಿಕೊಂಡು ನಾವು ಪ್ಲೇನ್ ಟೆಕ್ಸ್ಟ್ನ ರೀಅರೇಂಜ್ ಮಾಡ್ತೀವಿ. ಬರೀ ಟೆಕ್ಸ್ಟನ್ನ ಈವನ್ ಇಮೇಜಸ್ಸು ಇರ್ಬೋದು, ಟೇಬಲ್ಸ್ ಇರ್ಬೋದು, ಯಾವುದೆಲ್ಲ ನಾವು ವೆಬ್ ಪೇಜ್ನಲ್ಲಿ ಡಿಸ್ಪ್ಲೇ ಮಾಡಬೇಕಂತ ಇರ್ತೀವಲ್ಲ ಅದೆಲ್ಲವನ್ನು ಸ್ಪೆಷಲ್ ಟ್ಯಾಗ್ಸ್ ಅಥವಾ ಕೋಡ್ಸ್ನ ಯೂಸ್ ಮಾಡಿ HTML ಟ್ಯಾಗ್ಸ್ ಅಂತ HTML ಕೋಡ್ಸ್ನ ಯೂಸ್ ಮಾಡಿ ನಾವು HTML ಫೈಲ್ನ ಕ್ರಿಯೇಟ್ ಮಾಡ್ತೀವಿ. ಈ ಕ್ರಿಯೇಟ್ ಮಾಡಿರುವಂಥ ಫೈಲು ನಾವು ವೆಬ್ ಬ್ರೌಸರ್ ಒಳಗೆ ಯಾವಾಗ ಓಪನ್ ಮಾಡ್ತೀವಲ್ಲ ವೆಬ್ ಬ್ರೌಸರು ಅದನ್ನು ಅರ್ಥ ಮಾಡ್ಕೊಳ್ಳುತ್ತೆ, ಇಂಟರ್ಪ್ರಿಟ್ ಮಾಡುತ್ತೆ. ಇಂಟರ್ಪ್ರಿಟ್ ಮಾಡಿ ಅದನ್ನು ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡುತ್ತೆ. ಆ್ಯಂಡ್ HTML ವಿಲ್ ಬಿ ಸ್ಟ್ಯಾಂಡಿಂಗ್ ಫಾರ್ ಹೈಪರ್ ಟೆಕ್ಸ್ಟ್ ಮಾರ್ಕಪ್ ಲ್ಯಾಂಗ್ವೇಜ್. HTML ಎಕ್ಸ್ಟೆನ್ಷನ್ ಬಂದು ಹೈಪರ್ ಟೆಕ್ಸ್ಟ್ ಮಾರ್ಕಪ್ ಲ್ಯಾಂಗ್ವೇಜ್. An HTML file is a text containing small markup tags. So as I told, an HTML file will be created by using a special tags or an codes, and those are called as a markup tags. This we use for the purpose of specifying the way of displaying text, graphics, images, pictures, sounds, audio, video, etc. HTML ಫೈಲು ಒಂದು ಟೆಕ್ಸ್ಟ್ ಫೈಲು, ಅದರಲ್ಲಿ ಮಾರ್ಕಪ್ ಟ್ಯಾಗ್ಸು ಇರ್ತವೆ. ಈ ಮಾರ್ಕಪ್ ಟ್ಯಾಗ್ಸ್ನ ಅವಾಗ ಹೇಳಿದೆ ಇವು ಸ್ಪೆಷಲ್ ಟ್ಯಾಗ್ಸ್ ಅಥವಾ ಕೋರ್ಸು HTML ಅಲ್ಲಿ ಇರುತ್ತೆ. ಇದನ್ನು ಯೂಸ್ ಮಾಡಿಕೊಂಡು ನಾವು ಟೆಕ್ಸ್ಟು ಯಾವ ರೀತಿ ಡಿಸ್ಪ್ಲೇ ಆಗಬೇಕು ಅಥವಾ ಇಮೇಜಸ್ಸು, ಇನ್ಸರ್ಟು, ಪಿಕ್ಚರ್ಸು, ಗ್ರಾಫಿಕ್ಸು, ಆಡಿಯೋ ಮತ್ತು ವಿಡಿಯೋ ಇದು ಯಾವ ರೀತಿ ವೆಬ್ ಪೇಜಲ್ಲಿ ಡಿಸ್ಪ್ಲೇ ಆಗಬೇಕು ಅನ್ನೋದನ್ನು ಬರೆಯೋದಕ್ಕೋಸ್ಕರ ಈ ಮಾರ್ಕಪ್ ಟ್ಯಾಗ್ಸ್ನ ಯೂಸ್ ಮಾಡ್ತೀವಿ. The markup tags will be specifying the web browser how to display the page. So, ಈ markup tags ಏನು ಯೂಸ್ ಮಾಡ್ತೀವಲ್ಲ ಇದು ಯೂಸ್ ಮಾಡಿದ ಮೇಲೆ ಈ ಟ್ಯಾಗ್ಸು ವೆಬ್ ಬ್ರೌಸರ್ಗೆ ಹೇಳುತ್ತೆ ಯಾವ ರೀತಿ ಪೇಜ್ನ ಡಿಸ್ಪ್ಲೇ ಮಾಡಬೇಕು ಅಂತ. HTML ಫೈಲ್ ಮಸ್ಟ್ ಹ್ಯಾವ್ ಆ್ಯನ್ ಎಕ್ಸ್ಟೆನ್ಷನ್ ಆ್ಯಸ್ HTM ಆರ್ HTML. HTML ಫೈಲ್ ನಾವೇನು ಕ್ರಿಯೇಟ್ ಮಾಡಿರ್ತೀವಲ್ಲ ಅದರದ್ದು ಎಕ್ಸ್ಟೆನ್ಷನ್ನು HTM ಆರ್ HTML ಅಂತ ಇರಬೇಕು. ಮೀನ್ಸ್ ವಾಟ್ ಎವರ್ ದ ಫೈಲ್ಸ್ ವಿ ಆರ್ ಗೋಯಿಂಗ್ ಟು ಕ್ರಿಯೇಟ್ ದೋಸ್ ಫೈಲ್ಸ್ ವಿ ಕಾಲ್ಡ್ ಆ್ಯಸ್ ಅನ್ HTML ಫೈಲ್ ಓನ್ಲಿ ವೆನ್ ದೇ ವಿಲ್ ಬಿ ಹ್ಯಾವಿಂಗ್ ಆ್ಯನ್ ಎಕ್ಸ್ಟೆನ್ಷನ್ ಆ್ಯಸ್ .htm ಆರ್ .html. This is the basic layout of an HTML or a structure of an HTML document. And HTML document, whatever you are going to write, those things will be present within the opening and the closing of an HTML tag. The opening tag is indicated by within the angle bracket HTML, and closing tag is within the angle bracket. In that angle bracket, we should write and backslash. After that, we need to write the HTML. This indicates the ending tag, so that you can see over here in the structure the first line as well as the last line. The first line is the opening tag of an HTML, whereas the last line is the ending tag of an HTML. And the HTML layout or in structure of an HTML document, whatever is there, that we are going to divide them into two sections. We are going to divide them into two sections. The first one is the head section, or it is also called as a header section, and another one is the body section. The header section here I have represented by using an flower brace of a red color that denotes the header section or a head section, and I have used a flower brace of a black color which will be denoting the body section.
the header or a head section, whatever is there, and this one will be including a pair of tags. Those tags are head, opening and closing of an head. So opening head tag is within the angle bracket head, whereas closing tag is within the angle bracket backslash head. And it is used for the purpose of identifying the heading of a document. That means whatever the web page you are going to display, in that particular web page, if you want any heading to be written, that has to be written within the opening and the closing of an head tag. Then inside an head tag, we can also write another one tag that is called as a title tag. And this title tag, whatever the title you want to give for a web page, that we need to specify within the opening and the closing of a title tag. The opening tag is within the angle bracket title title, and within the angle bracket backslash title title, that indicates the ending tag. And whatever you are going to write between the opening and the ending of a title tag, this will be specifying the title to the web page, and this title will be appearing as a title in the web browser window. That means when we run this particular HTML code, whatever the title you have given within the title tag, that will be appearing as a title on the browser window. For example, either you might have used Chrome or you may use Internet Explorer, Mozilla, Firefox, anything. Whatever the browser software you are going to use, in that browser software, the title will be displayed what you have written within the title tag. And you should remember that the length of the title tag should not exceed beyond 60 characters. This is regarding the header section or an head section. The next, coming to the body section, the body of an HTML tag contains the text that we want to show on a web page. That means whatever we want to display on a web page, that we need to write by using an body within the body section. And the body section will be consisting of opening and the closing of a body tag. Opening tag will be written as within the angle bracket body body, and the closing tag is within the angle bracket backslash body body. Whatever you are going to write between the opening and the closing of a body tag, that will be displayed in the web page, and it will be giving the description of the document layout and the structure. That means how and the contents should be displayed on web page will be written within the body tag itself. This is just a skeleton of an HTML document or an HTML structure, and this is the minimum required information for a web document, and all the web documents should contain these basic components. That means all these tags should be present in an the minimum HTML file, and in every HTML document it will be having the opening and the closing of an HTML tags, right? And the opening tag is within the angle bracket HTML, and closing tag is within the angle bracket backslash HTML, which will be indicating the beginning and the end of the document. And these tags will inform the browser that the document is of a file HTML, and all other HTML tags should be written within the opening and the closing of an HTML tag. Idu basic layout of HTML, athwa structure of an HTML document. Illi neevu nodabodu, first HTML anta ide, adana angle bracket alli baridivi, adana opening tag anta karitare. Amele last line alli angle bracket alli backslash bandu HTML anta baridivi, idana ending tag anta karitare. Opening tag beginning of an HTML document na indicate madute, closing tag end of an HTML document na indicate madute. Prati ondu HTML file allu ಫಸ್ಟ್ ಲೈನು ಎಚ್ ಟಿ ಎಮ್ ಎಲ್ ಓಪನಿಂಗ್ ಟ್ಯಾಗ್ ಇರಬೇಕು, ಲಾಸ್ಟ್ ಲೈನ್ ಒಳಗೆ
ending tag irbeku ee tags browser ge yen helutte andre ee particular document html file anadana helutte yavage naavu opening matte closing html tag first line matte last line alli opening html tag matte closing html tag na baradre ಬ್ರೌಸರ್ ಅದನ್ನು ನೋಡಿಕೊಂಡು ಇದನ್ನ ಎಚ್ ಟಿ ಎಮ್ ಎಲ್ ಫೈಲ್ ಅಂತ ಬ್ರೌಸರ್ಗೆ ಇನ್ಫಾರ್ಮೇಶನ್ ಕೊಡುತ್ತೆ. ಆಮೇಲೆ ಪ್ರತಿಯೊಂದು ನಾವು ಏನು ಬರಿಬೇಕಂತ ಇರ್ತೀವಲ್ಲ ವೆಬ್ ಪೇಜಲ್ಲಿ ಅವೆಲ್ಲ ಅಥವಾ ಬೇರೆ ಯಾವುದೇ ಟ್ಯಾಗ್ಸ್ನ ಬರಿಬೇಕಂತ ಇರ್ತೀವಲ್ಲ ಅವೆಲ್ಲವನ್ನು ಈ ಓಪನಿಂಗ್ ಮತ್ತು ಕ್ಲೋಸಿಂಗ್ ಎಚ್ ಟಿ ಎಮ್ ಎಲ್ ಟ್ಯಾಗ್ ಒಳಗಡೆ ಬರಿಬೇಕು. ಈ ಎಚ್ ಟಿ ಎಮ್ ಎಲ್ ಸ್ಟ್ರಕ್ಚರ್ ಏನಿದೆಯಲ್ಲ ಈ ಎಚ್ ಟಿ ಎಮ್ ಎಲ್ ಸ್ಟ್ರಕ್ಚರ್ನ ನಾವು ಎರಡು ಸೆಕ್ಷನ್ಸ್ ಆಗಿ ಡಿವೈಡ್ ಮಾಡ್ಬೋದು. ಒಂದು ಬಂದು ಹೆಡರ್ ಸೆಕ್ಷನ್ ಅಥವಾ ಹೆಡ್ ಸೆಕ್ಷನ್ ಅಂತ ಕರಿತೀವಿ, ಇನ್ನೊಂದು ಬಾಡಿ ಸೆಕ್ಷನ್. ಈ ಹೆಡ್ ಸೆಕ್ಷನ್ನ ನಾನು ಫ್ಲವರ್ ಬ್ರ್ಯಾಕೆಟ್ ಯೂಸ್ ಮಾಡಿ ಇಲ್ಲಿ ರೆಡ್ ಕಲರ್ ಫ್ಲವರ್ ಬ್ರ್ಯಾಕೆಟಲ್ಲಿ ತೋರಿಸಿದ್ದೀನಿ, ಬಾಡಿ ಸೆಕ್ಷನ್ನ ನಾನು ಬ್ಲ್ಯಾಕ್ ಕಲರ್ ಫ್ಲವರ್ ಬ್ರ್ಯಾಕೆಟಲ್ಲಿ ತೋರಿಸಿದ್ದೇನೆ. ಈ ಫಸ್ಟಿಗೆ ಹೆಡರ್ ಸೆಕ್ಷನ್ ಅಥವಾ ಹೆಡ್ ಸೆಕ್ಷನ್, ಈ ಹೆಡರ್ ಸೆಕ್ಷನ್ ಅಥವಾ ಹೆಡ್ ಸೆಕ್ಷನ್ ಸ್ಟಾರ್ಟ್ ಆಗೋದು ಓಪನಿಂಗ್ ಟ್ಯಾಗ್ ಹೆಡ್ ಮುಖಾಂತರ ಮತ್ತು ಕ್ಲೋಸಿಂಗ್ ಟ್ಯಾಗ್ ಹೆಡ್ ಮುಖಾಂತರ. ಓಪನಿಂಗ್ ಟ್ಯಾಗ್ ಆ್ಯಂಗಲ್ ಬ್ರ್ಯಾಕೆಟ್ ಒಳಗೆ ಹೆಡ್ ಅಂತ ಬರಿತೀವಿ, ಕ್ಲೋಸಿಂಗ್ ಟ್ಯಾಗ್ ಆ್ಯಂಗಲ್ ಬ್ರ್ಯಾಕೆಟ್ ಒಳಗೆ ಬ್ಯಾಕ್ ಸ್ಲ್ಯಾಶ್ ಬರೆದು ಹೆಡ್ ಅಂತ ಬರಿತೀವಿ. ಈ ಹೆಡ್ ಟ್ಯಾಗ್ ಏನಿದೆಲ್ಲ ಈ ಹೆಡ್ ಟ್ಯಾಗ್ನ ಯಾವುದಕ್ಕೋಸ್ಕರ ಬರಿತೀವಿ ಅಂದರೆ ಹೆಡಿಂಗ್ ಅಥವಾ ಟೈಟಲ್ ಆಫ್ ದ ಡಾಕ್ಯುಮೆಂಟ್ ಕೊಡೋದಕ್ಕೋಸ್ಕರ ಬರಿತೀವಿ. ಓಪನಿಂಗ್ ಮತ್ತು ಕ್ಲೋಸಿಂಗ್ ಟ್ಯಾಗ್ ಆಫ್ ಅ ಹೆಡ್ ಒಳಗೆ ಏನೆಲ್ಲ ಬರಿತೀವಲ್ಲ ಅದು ಹೆಡ್ ಡಾಕ್ಯುಮೆಂಟಿಂದು ಹೆಡಿಂಗ್ ಅಂದರೆ ಏನು ಹೆಡಿಂಗ್ ಡಿಸ್ಪ್ಲೇ ಆಗಬೇಕು ಡಾಕ್ಯುಮೆಂಟಲ್ಲಿ ಅದನ್ನು ನಾವು ಓಪನಿಂಗ್ ಮತ್ತು ಕ್ಲೋಸಿಂಗ್ ಆಫ್ ಆ್ಯಂಡ್ ಹೆಡ್ ಟ್ಯಾಗ್ ಒಳಗೆ ಬರೀಬೋದು. ಆಮೇಲೆ ಈ ಓಪನಿಂಗ್ ಮತ್ತು ಕ್ಲೋಸಿಂಗ್ ಟ್ಯಾಗ್ ಹೆಡ್ ಏನಿದೆಯಲ್ಲ ಅದರಲ್ಲಿ ಇನ್ನೊಂದು ಟ್ಯಾಗ್ ಬರುತ್ತೆ ಅದು ಟೈಟಲ್ ಟ್ಯಾಗ್. ಈ ಟೈಟಲ್ ಟ್ಯಾಗು ಓಪನಿಂಗು ಟೈಟಲ್ ವಿತಿನ್ ದ ಆ್ಯಂಗಲ್ ಬ್ರ್ಯಾಕೆಟ್ ಬರಿತೀವಿ, ಕ್ಲೋಸಿಂಗ್ ಬಂದು ವಿತಿನ್ ದ ಆ್ಯಂಗಲ್ ಬ್ರ್ಯಾಕೆಟ್ ಬ್ಯಾಕ್ ಸ್ಲ್ಯಾಶ್ ಟೈಟಲ್ ಅಂತ ಬರಿತೀವಿ. ಇದು ಎಂಡಿಂಗ್ ಟ್ಯಾಗ್ ಆಫ್ ಎ ಟೈಟಲ್ ಅಂತ ಸೂಚಿಸುತ್ತೆ. ಈ ಟೈಟಲ್ ಟ್ಯಾಗ್ ಅಂದರೆ ಓಪನಿಂಗ್ ಮತ್ತು ಕ್ಲೋಸಿಂಗ್ ಟ್ಯಾಗ್ ಒಳಗೆ ಏನು ಬರಿತೀವಲ್ಲ ಇದು ಅಂದರೆ ಅಲ್ಲಿ ಏನು ಬರೆದಿರ್ತೀವಿ ಅದು ಟೈಟಲ್ ಆಗಿ ಡಿಸ್ಪ್ಲೇ ಆಗುತ್ತೆ. ಆ ಟೈಟಲ್ ಎಲ್ಲಿ ಡಿಸ್ಪ್ಲೇ ಆಗುತ್ತೆ ಅಂದರೆ ನೀವು ಯಾವುದಾದ್ರು ವೆಬ್ ಬ್ರೌಸರ್ ಸಾಫ್ಟ್ವೇರ್ ಮುಖಾಂತರ ಈ ಪ್ರೋಗ್ರಾಮ್ನ ಎಕ್ಸಿಕ್ಯೂಟ್ ಮಾಡಿದಾಗ ಅಂದರೆ ಎಚ್ ಟಿ ಎಮ್ ಎಲ್ ಫೈಲ್ ಎಕ್ಸಿಕ್ಯೂಟ್ ಮಾಡಿದಾಗೆ ಆ ಬ್ರೌಸರಲ್ಲಿ ಮೇಲ್ಗಡೆ ಟೈಟಲ್ ಅಂತ ಟೈಟಲ್ ಇರುತ್ತಲ್ಲ ನೀವು ಇಲ್ಲಿ ಬರೆದಿರುವಂಥ ಟೆಕ್ಸ್ಟು ಟೈಟಲ್ ಆಗಿ ಡಿಸ್ಪ್ಲೇ ಆಗುತ್ತೆ. ಅಂದರೆ ವೆಬ್ ಬ್ರೌಸರ್ ಯಾವುದು ಕ್ರೋಮ್ ಇರ್ಬೋದು ಅಥವಾ ಮೊಜಿಲ್ಲಾ ಫೈರ್ಫಾಕ್ಸ್ ಇರ್ಬೋದು ಇಂಟರ್ನೆಟ್ ಎಕ್ಸ್ಪ್ಲೋರ್ ಇರ್ಬೋದು ಅದು ಯಾವುದೇ ಸಾಫ್ಟ್ವೇರ್ಸ್ನ ನೀವು ಯೂಸ್ ಮಾಡ್ತಿಲ್ಲ ವೆಬ್ ಬ್ರೌಸರ್, ಆ ವೆಬ್ ಬ್ರೌಸರಲ್ಲಿ ಟೈಟಲ್ ನಿಮಗೆ ಏನು ಬೇಕು ಅಂದರೆ ಆ ಪರ್ಟಿಕ್ಯುಲರ್ ಟೈಟಲ್ನ ಈ ಟೈಟಲ್ ಟ್ಯಾಗ್ ಒಳಗಡೆ ಬರೀಬೇಕು. ಸೊ ಇದಿಷ್ಟು ಹೆಡ್ ಸೆಕ್ಷನ್ ಅಥವಾ ಹೆಡರ್ ಸೆಕ್ಷನಲ್ಲಿ ಏನಿರುತ್ತೆ, ಹೆಡ್ ಅಥವಾ ಹೆಡರ್ ಸೆಕ್ಷನಲ್ಲಿ ಹೆಡ್ಡಿಂಗು ಮತ್ತು ಟೈಟಲ್ ಇವೆರಡನ್ನ ಬರೆಯೋದಕ್ಕೋಸ್ಕರ ಯೂಸ್ ಮಾಡ್ತೀವಿ. ಆಮೇಲೆ ನೆಕ್ಸ್ಟ್ ಒನ್ ಬಂದು ಬಾಡಿ ಸೆಕ್ಷನ್. ಈ ಬಾಡಿ ಸೆಕ್ಷನ್ನು ಓಪನಿಂಗ್ ಟ್ಯಾಗ್ ಬಂದು ಆ್ಯಂಗಲ್ ಬ್ರ್ಯಾಕೆಟ್ ಒಳಗೆ ಬಾಡಿ BODY ಅಂತ ಬರಿತೀವಿ. ಆಮೇಲೆ ಕ್ಲೋಸಿಂಗ್ ಟ್ಯಾಗ್ ಬಂದು ಬಾಡಿ ಆ್ಯಂಗಲ್ ಬ್ರ್ಯಾಕೆಟ್ಸಲ್ಲಿ ಬ್ಯಾಕ್ ಸ್ಲ್ಯಾಶ್ ಬಂದು ಬಾಡಿ ಅಂತ ಬರಿತೀವಿ. ಈ ಬಾಡಿ ಟ್ಯಾಗ್ ಯಾವುದಕ್ಕೋಸ್ಕರ ಯೂಸ್ ಮಾಡ್ತೀವಿ ಅಂದರೆ ಪ್ರತಿಯೊಂದೂ ನಾವು ವೆಬ್ ಪೇಜಲ್ಲಿ ಏನೆಲ್ಲ ಡಿಸ್ಪ್ಲೇ ಮಾಡಬೇಕು ಆ ಪ್ರತಿಯೊಂದೂ ಈ ಬಾಡಿ ಟ್ಯಾಗ್ ಒಳಗಡೆ ಬರೀಬೇಕು. ಈ ಬಾಡಿ ಟ್ಯಾಗಲ್ಲಿ ಮತ್ತೆ ಬಹಳಷ್ಟು ಟ್ಯಾಗ್ಸ್ನ ನಾವು ಯೂಸ್ ಮಾಡ್ಬೋದು. ಆ ಎಲ್ಲ ಟ್ಯಾಗ್ಸ್ನ ಯೂಸ್ ಮಾಡಿ ನಾವು ಡಾಕ್ಯುಮೆಂಟಲ್ಲಿ ಯಾವೆಲ್ಲ ಕಂಟೆಂಟ್ಸ್ ಇರಬೇಕು ಆ ಕಂಟೆಂಟ್ಸ್ ಯಾವ ರೀತಿ ಡಿಸ್ಪ್ಲೇ ಆಗಬೇಕು ಅನ್ನೋದನ್ನು ಬರೆಯೋದಕ್ಕೋಸ್ಕರ ಈ ಬಾಡಿ ಸೆಕ್ಷನ್ನ ಯೂಸ್ ಮಾಡ್ತೀವಿ. ಅಂದರೆ ಪ್ರತಿಯೊಂದು ವೆಬ್ ಪೇಜಲ್ಲಿ ಯಾವುದೆಲ್ಲ ಡಿಸ್ಪ್ಲೇ ಆಗಬೇಕು ಅದೆಲ್ಲವುದನ್ನು ನಾವು ಬಾಡಿ ಟ್ಯಾಗ್ ಒಳಗಡೆ ಬರೀಬೇಕು. ವಿತ್ತಿನ್ ಯಾವುದು ಓಪನಿಂಗ್ ಮತ್ತು ಕ್ಲೋಸಿಂಗ್ ಆಫ್ ಆ್ಯಂಡ್ ಬಾಡಿ ಟ್ಯಾಗ್ ಒಳಗೆ ಬರೀಬೇಕು. ಇದು ಕಂಪ್ಲೀಟ್ ಡಿಸ್ಕ್ರಿಪ್ಷನ್ ಕೊಡುತ್ತೆ ಯಾವುದು ಡಾಕ್ಯುಮೆಂಟ್ ಲೇಔಟ್ ಮತ್ತು ಸ್ಟ್ರಕ್ಚರ್ ಆಫ್ ಆ್ಯಂಡ್ ವೆಬ್ ಪೇಜ್ನ. ಇದಿಷ್ಟು ಏನಿದೆಯಲ್ಲ ಇದು ಒಂದು ಸ್ಕೆಲೆಟನ್ ಅಥವಾ ಒಂದು ಸ್ಟ್ರಕ್ಚರ್ ಅಥವಾ ಲೇಔಟ್ ಆಫ್ ಆ್ಯಂಡ್ ಎಚ್ ಟಿ ಎಮ್ ಎಲ್. ಈ ಪ್ರತಿಯೊಂದು ಇರಲೇಬೇಕು, ಪ್ರತಿ ಒಂದು ಎಚ್ ಟಿ ಎಮ್ ಎಲ್ ಫೈಲಲ್ಲಿ ಇವಿಷ್ಟು ಇರಲೇಬೇಕು. ಫಸ್ಟ್ ಲೈನ್ ಬಂದು ಎಚ್ ಟಿ ಎಮ್ ಎಲ್ ಓಪನಿಂಗ್ ಟ್ಯಾಗ್, ಲಾಸ್ಟ್ ಲೈನ್ ಬಂದು ಎಚ್ ಟಿ ಎಮ್ ಎಲ್ ಕ್ಲೋಸಿಂಗ್ ಟ್ಯಾಗ್. ಈ ಓಪನಿಂಗ್ ಟ್ಯಾಗು ಮತ್ತು ಕ್ಲೋಸಿಂಗ್ ಟ್ಯಾಗು ಬ್ರೌಸರ್ಗೆ ಏನು ಹೇಳುತ್ತೆ ಅಂದರೆ ಇದು ಒಂದು ಎಚ್ ಟಿ ಎಮ್ ಎಲ್ ಫೈಲ್ ಅನ್ನೋದನ್ನ ಇಂಡಿಕೇಟ್ ಮಾಡುತ್ತೆ. ದೀಸ್ ಆರ್ ದ ಥಿಂಗ್ಸ್ ವಿಚ್ ಐ ಹ್ಯಾವ್ ಎಕ್ಸ್ಪ್ಲೈನ್ಡ್ ನೌ. ಇದಿಷ್ಟು ಇವಾಗ ತಾನೇ ನಿಮಗೆ ಎಕ್ಸ್ಪ್ಲೈನ್ ಮಾಡಿದೆ. ದೀಸ್ ಆರ್ ರಿಗಾರ್ಡಿಂಗ್ ದ ಹೆಡರ್ ಸೆಕ್ಷನ್. ಇದು ಹೆಡರ್ ಸೆಕ್ಷನ್ ಬಗ್ಗೆ ಇನ್ಫಾರ್ಮ್
This is the information regarding the body section. This is information about the body section. This is the upper case combination. HTML document is case sensitive. Whatever the HTML file you are going to create, in those one will be using a tags, and those tags you can write in the uppercase or in the lowercase, or you can use a combination of uppercase as well as a lowercase. It is going to detect it because an HTML file is not a case sensitive. That means it will be treating both the uppercase as well as a lowercase as equal. ಇದು ಎಚ್ ಟಿ ಎಮ್ ಎಲ್ ಫೈಲ್ ಕೇಸ್ ಸೆನ್ಸಿಟಿವ್ ಅಲ್ಲ. ಅಪ್ಪರ್ ಕೇಸ್ ಲೆಟರ್ಸು ಮತ್ತು ಲೋವರ್ ಕೇಸ್ ಲೆಟರ್ ಅಂದರೆ ಕ್ಯಾಪಿಟಲ್ ಲೆಟರ್ಸು ಮತ್ತು ಸ್ಮಾಲ್ ಲೆಟರ್ಸ್ ಎರಡೂ ಸೇಮ್ ಅಂತಲೇ ಟ್ರೀಟ್ ಮಾಡುತ್ತೆ. ಲೆಟ್ ಅಸ್ ಕನ್ಸಿಡರ್ ಆನ್ ಪ್ರೋಗ್ರಾಮ್ ಟು ಇಲ್ಲಿಸ್ಟ್ರೇಟ್ ಆನ್ ಎಚ್ ಟಿ ಎಮ್ ಎಲ್ ಫೈಲ್. ಇವಾಗ ಈ ಒಂದು ಪ್ರೋಗ್ರಾಮ್ನ ನೋಡೋಣ, ಎಚ್ ಟಿ ಎಮ್ ಎಲ್ ಫೈಲ್ನ ಯಾವ ರೀತಿ ಬರಿಬೋದು ಅಂತ ತಿಳಿಸೋದಕ್ಕೋಸ್ಕರ ಅಥವಾ ಕಲಿಯೋದಕ್ಕೋಸ್ಕರ ಫಸ್ಟಿಗೆ ಎಚ್ ಟಿ ಎಮ್ ಎಲ್ ಓಪನಿಂಗ್ ಟ್ಯಾಗ್ ಬರಬೇಕು. ನೀಡ್ ಟು ರೈಟ್ ದ ಎಚ್ ಟಿ ಎಮ್ ಎಲ್ ಓಪನಿಂಗ್ ಟ್ಯಾಗ್. And we are going to write that within the opening and the closing of an angle bracket as HTML. Opening and the closing angle bracket ali HTML and the barre idana opening tag the karithare. Opening tag aadmele next yav karibeku. What is the next one we need to write? We need to write the head tag. Within the opening and the closing of an angle bracket we need to write head. ಓಪನಿಂಗ್ ಮತ್ತು ಕ್ಲೋಸಿಂಗ್ ಆ್ಯಂಗಲ್ ಬ್ರ್ಯಾಕೆಟ್ ಮಧ್ಯದಲ್ಲಿ ಹೆಡ್ ಅಂತ ಬರೀಬೇಕು. ಅದಾದಮೇಲೆ ನಾವು ಏನು ಹೆಡ್ಡಿಂಗ್ನ ಡಿಸ್ಪ್ಲೇ ಮಾಡಬೇಕಂತಿರ್ತೀವಲ್ಲ ಆ ಹೆಡ್ಡಿಂಗ್ನ ಈ ಟ್ಯಾಗಲ್ಲಿ ಬರೀಬೇಕು. ಆಮೇಲೆ ನಮಗೆ ಏನು ಟೈಟಲ್ ಬೇಕು ಅದನ್ನು ಟೈಟಲ್ ಟ್ಯಾಗ್ ಒಳಗೆ ಬರೀಬೇಕು. ಇದಾದಮೇಲೆ ನೆಕ್ಸ್ಟ್ ನಾನು ಟೈಟಲ್ ಟ್ಯಾಗ್ನ ಬರೀತೀನಿ. ಐ ವಿಲ್ ರೈಟ್ ವಾಟ್ ಎವರ್ ದ ಹೆಡ್ಡಿಂಗ್ ಆಸ್ ವೆಲ್ ಆಸ್ ದ ಟೈಟಲ್ ವಿ ವಾಂಟ್ ಫಾರ್ ದಿಸ್ ಪರ್ಟಿಕ್ಯುಲರ್ ಎಚ್ ಟಿ ಎಮ್ ಎಲ್ ಫೈಲ್ that we need to write within the head section and the title within the title section, and that title section should come within the head section. I will write here the title as my first web page within the opening and the closing of a title tag. ಇಲ್ಲಿ ಮೈ ಫಸ್ಟ್ ವೆಬ್ ಪೇಜ್ ಅನ್ನೋದು ಓಪನಿಂಗ್ ಮತ್ತು ಕ್ಲೋಸಿಂಗ್ ಆಫ್ ಎ ಟೈಟಲ್ ಟ್ಯಾಗ್ ಅಲ್ಲಿ ಬರೆದಿನಿ. ಆ್ಯಂಡ್ ದಿಸ್ ವಿಲ್ ಬಿ ಡಿಸ್ಪ್ಲೇಡ್ ಆ್ಯಸ್ ಎ ಟೈಟಲ್ ಆನ್ ದ ಬ್ರೌಸರ್ ವೆನ್ ಯು ರನ್ ದಿಸ್ ಪರ್ಟಿಕ್ಯುಲರ್ ಫೈಲ್. ಈ ಪರ್ಟಿಕ್ಯುಲರ್ ಫೈಲ್ನ ರನ್ ಮಾಡಿದಾಗ ಮೈ ಫಸ್ಟ್ ವೆಬ್ ಪೇಜ್ ಅನ್ನೋದು ಟೈಟಲ್ ಆಗಿ ಬ್ರೌಸರಲ್ಲಿ ಡಿಸ್ಪ್ಲೇ ಆಗುತ್ತೆ. ಅದಾದಮೇಲೆ ಐ ವಾಂಟ್ ಟು ರೈಟ್ ಅ ಹೆಡಿಂಗ್, ಆ್ಯಂಡ್ ದ್ಯಾಟ್ ಐ ವಿಲ್ ರೈಟ್ ವಿತಿನ್ ದ ಓಪನಿಂಗ್ ಆ್ಯಂಡ್ ದ ಕ್ಲೋಸಿಂಗ್ ಆಫ್ ಆ್ಯನ್ ಎಚ್ ಒನ್ ಟ್ಯಾಗ್ ದಟ್ ಇಸ್ ಕಾಲ್ಡ್ ಎ ಹೆಡಿಂಗ್ ಒನ್ ಟ್ಯಾಗ್. ಓಪನಿಂಗ್ ಈಸ್ ವಿತಿನ್ ದ ಆ್ಯಂಗಲ್ ಬ್ರ್ಯಾಕೆಟ್ ಎಚ್ ಒನ್. ಓಪನಿಂಗ್ ಅಂದರೆ ಆ್ಯಂಗಲ್ ಬ್ರ್ಯಾಕೆಟಲ್ಲಿ ಎಚ್ ಒನ್ ಅಂದರೆ ಯಾವುದು ಆ್ಯಂಗಲ್ ಬ್ರ್ಯಾಕೆಟ್ಸಲ್ಲಿ ಬರಿತೀವಿ. ದಿಸ್ ದ ಹೆಡಿಂಗ್ ಆಫ್ ಮೈ ಡಾಕ್ಯುಮೆಂಟ್. ದೆನ್ ಕ್ಲೋಸ್ ದ ಎಚ್ ಒನ್ ಟ್ಯಾಗ್ ದಟ್ ಈಸ್ ವಿತಿನ್ ದ ಆ್ಯಂಗಲ್ ಬ್ರ್ಯಾಕೆಟ್ ಬ್ಯಾಕ್ ಸ್ಲ್ಯಾಶ್ ಎಚ್ ಒನ್. ಸೊ ದಿಸ್ ಪರ್ಟಿಕ್ಯುಲರ್ ಇಸ್ ದ ಹೆಡಿಂಗ್ ಆಫ್ ಮೈ ಡಾಕ್ಯುಮೆಂಟ್ ವಾಟ್ ಎವರ್ ಇಸ್ ದೇರ್. ದಿಸ್ ವಿಲ್ ಬಿ ಡಿಸ್ಪ್ಲೇಡ್ ಆ್ಯಸ್ ಆನ್ ಹೆಡಿಂಗ್ ಆನ್ ಅನ್ ವೆಬ್ ಪೇಜ್. ವೆಬ್ ಪೇಜಲ್ಲಿ ಇದು ಹೆಡಿಂಗ್ ಆಗಿ ತೋರಿಸುತ್ತೆ. ಯಾವುದು ಎಚ್ ಒನ್ ಟ್ಯಾಗ್ ಒಳಗೆ ಏನು ಬರ್ದಿನಲ್ಲ ಇದು. ಆಫ್ಟರ್ ದ್ಯಾಟ್ ಕ್ಲೋಸ್ ದ ಹೆಡ್ ಟ್ಯಾಗ್. ಇದಾದಮೇಲೆ ಹೆಡ್ ಟ್ಯಾಗ್ನ ಕ್ಲೋಸ್ ಮಾಡಿ. ಕ್ಲೋಸ್ ಮಾಡೋದಕ್ಕೋಸ್ಕರ ಏನು ಬರೀಬೇಕು? ಆ್ಯಂಗಲ್ ಬ್ರ್ಯಾಕೆಟಲ್ಲಿ ಬ್ಯಾಕ್ ಸ್ಲ್ಯಾಶ್ ಹೆಡ್ ಅಂತ ಬರೀಬೇಕು. ಟು ಕ್ಲೋಸ್ ಅನ್ ಹೆಡಿಂಗ್ ಟ್ಯಾಗ್ ವಿ ನೀಡ್ ಟು ರೈಟ್ ವಿತಿನ್ ದ ಆ್ಯಂಗಲ್ ಬ್ರ್ಯಾಕೆಟ್ ಬ್ಯಾಕ್ ಸ್ಲ್ಯಾಶ್ ಹೆಡ್. ದಿಸ್ ಈಸ್ ಅ ರಿಗಾರ್ಡಿಂಗ್ ಆ್ಯಂಡ್ ಹೆಡ್ ಸೆಕ್ಷನ್. ಹೆಡ್ ಸೆಕ್ಷನ್ ಒಳಗೆ ನಾನು ಏನು ಬರ್ತೀನಿ? ಟೈಟಲ್ ಅಂತ ಬರ್ತೀನಿ. ಟೈಟಲ್ ಏನಂತ ಕೊಟ್ಟಿದ್ದೀನಿ? ಮೈ ಫಸ್ಟ್ ವೆಬ್ ಪೇಜ್ ಅಂತ. ಮತ್ತು ಹೆಡಿಂಗ್ ಏನಂತ ಕೊಟ್ಟಿದ್ದೀನಿ? ದಿಸ್ ಇಸ್ ದ ಹೆಡಿಂಗ್ ಆಫ್ ಮೈ ಡಾಕ್ಯುಮೆಂಟ್ ಅಂತ ಬರ್ದೀನಿ. ಸೊ ದಿಸ್ ಇಸ್ ದ ಹೆಡಿಂಗ್ ಆಫ್ ಆ್ಯಂಡ್ ಮೈ ಡಾಕ್ಯುಮೆಂಟ್ ಅನ್ನೋದು ವೆಬ್ ಪೇಜಲ್ಲಿ ಡಿಸ್ಪ್ಲೇ ಆಗುತ್ತೆ, ಮೇಲ್ಗಡೆ ಟಾಪ್ ಪೋರ್ಷನಲ್ಲಿ. ಆಮೇಲೆ ಮೈ ಫಸ್ಟ್ ವೆಬ್ ಪೇಜ್ ಅನ್ನೋದು ಟೈಟಲ್ ಆಗಿ ಡಿಸ್ಪ್ಲೇ ಆಗುತ್ತೆ ಬ್ರೌಸರಲ್ಲಿ. ಹಿಯರ್ ಇಟ್ ದ ಟೈಟಲ್ ವಿಲ್ ಬಿ ಡಿಸ್ಪ್ಲೇಡ್ ಆ್ಯಸ್ ಮೈ ಫಸ್ಟ್ ವೆಬ್ ಪೇಜ್, and the heading will be displayed as this is the heading of and my document. The title will be displayed on the browser's title, that is on the window, whereas the heading will be displayed on the top of the web page, top of the web page. The next we need to write the body tag, and the body tag is nothing but within the angle bracket we need to write the body body. And the body tag will be ended by writing within the angle bracket backslash body. Next body
ಸೆಕ್ಷನ್ ನ ಬರೀಬೇಕು. ಆ ಬಾಡಿ ಸೆಕ್ಷನ್ ಯಾವುದು, ಓಪನಿಂಗ್ ಮತ್ತು ಎಂಡಿಂಗ್ ಆಫ್ ಆ್ಯಂಡ್ ಬಾಡಿ ಸೆಕ್ಷನ್ ಬರಿತೀವಿ. ಓಪನಿಂಗ್ ಬಂದು ಓಪನಿಂಗ್ ಆ್ಯಂಗಲ್ ಬ್ರ್ಯಾಕೆಟ್ ಒಳಗೆ ಬಾಡಿ ಅಂತ ಬರಿತೀವಿ. ಕ್ಲೋಸಿಂಗ್ ಬಂದು ಆ್ಯಂಗಲ್ ಬ್ರ್ಯಾಕೆಟ್ ಒಳಗೆ ಬ್ಯಾಕ್ ಸ್ಲ್ಯಾಶ್ ಬಾಡಿ ಅಂತ ಬರಿತೀವಿ. ಸೊ ಫಸ್ಟ್ ವಿ ನೀಡ್ ಟು ರೈಟ್ ಎ ಬಾಡಿ, ಆಫ್ಟರ್ ದ್ಯಾಟ್ ವಾಟ್ ಎವರ್ ವಿ ವಾಂಟ್ ಟು ಡಿಸ್ಪ್ಲೇ ಇನ್ ಆ್ಯಂಡ್ ವೆಬ್ ಪೇಜ್, ದೋಸ್ ಹ್ಯಾಸ್ ಟು ಬಿ ರಿಟರ್ನ್ ವಿತಿನ್ ದ ಓಪನಿಂಗ್ ಆ್ಯಂಡ್ ದ ಕ್ಲೋಸಿಂಗ್ ಆಫ್ ಆ್ಯಂಡ್ ಬಾಡಿ ಟ್ಯಾಗ್. ನಾನು ಏನೆಲ್ಲ ವೆಬ್ ಪೇಜಲ್ಲಿ ಡಿಸ್ಪ್ಲೇ ಮಾಡಬೇಕು ಆ ಪ್ರತಿಯೊಂದನ್ನು ಓಪನಿಂಗ್ ಮತ್ತು ಕ್ಲೋಸಿಂಗ್ ಆಫ್ ಆ್ಯಂಡ್ ಬಾಡಿ ಟ್ಯಾಗ್ನಾಗ ಬರೀಬೇಕು. ಹಿಯರ್ ಐ ವಿಲ್ ಡಿಸ್ಪ್ಲೇ ಲರ್ನ್ HTML ಈಸಿ ಆ್ಯಂಡ್ ಫಾಸ್ಟ್ ಆ್ಯಂಡ್ ದಿಸ್ ಈಸ್ ಮೈ ಫಸ್ಟ್ ಹೋಮ್ ಪೇಜ್ ಆ್ಯಂಡ್ ದಿಸ್ ಐ ವಿಲ್ ಬಿ ರೈಟಿಂಗ್ ವಿತಿನ್ ದ ಪ್ಯಾರಾಗ್ರಾಫ್ ಟ್ಯಾಗ್. ಈ ಪರ್ಟಿಕ್ಯುಲರ್ ಪ್ರೋಗ್ರಾಮಲ್ಲಿ ನಾನು ಲರ್ನ್ HTML ಈಸಿ ಆ್ಯಂಡ್ ಫಾಸ್ಟ್ ಆಮೇಲೆ ದಿಸ್ ಈಸ್ ಮೈ ಫಸ್ಟ್ ಹೋಮ್ ಪೇಜ್ ನಂತರ ಡಿಸ್ಪ್ಲೇ ಮಾಡ್ತೀನಿ. ಇದನ್ನು ಡಿಸ್ಪ್ಲೇ ಮಾಡೋದಕ್ಕೋಸ್ಕರ ನಾನು ಪ್ಯಾರಾಗ್ರಾಫ್ ಟ್ಯಾಗ್ನ ಯೂಸ್ ಮಾಡ್ತೀನಿ. ಫಸ್ಟ್ಗೆ ಓಪನಿಂಗ್ ಮತ್ತು ಕ್ಲೋಸಿಂಗ್ ಪ್ಯಾರಾಗ್ರಾಫ್ ಟ್ಯಾಗ್ ಅಂದರೆ ಓಪನಿಂಗ್ ಆಫ್ ಪಿ ಆಮೇಲೆ ಕ್ಲೋಸಿಂಗ್ ಆಫ್ ಪಿ ಆ್ಯಂಡ್ ಇ ಲರ್ನ್ HTML ಈಸಿ ಆ್ಯಂಡ್ ಫಾಸ್ಟ್. ಹಿಯರ್ ಹ್ಯಾವ್ ರಿಟನ್ ಲರ್ನ್ HTML ಈಸಿ ಆ್ಯಂಡ್ ಫಾಸ್ಟ್ ವಿತಿನ್ ದ ಓಪನಿಂಗ್ ಆ್ಯಂಡ್ ದ ಕ್ಲೋಸಿಂಗ್ ಆಫ್ ಆ್ಯಂಡ್ ಪಿ ಟ್ಯಾಗ್ ದಟ್ ಇಂಡಿಕೇಟ್ಸ್ ಆ್ಯಂಡ್ ಪ್ಯಾರಾಗ್ರಾಫ್ ಟ್ಯಾಗ್ ವಿತಿನ್ ದ ಆ್ಯಂಗಲ್ ಬ್ರ್ಯಾಕೆಟ್ ಪಿ ಆಮೇಲೆ ಲರ್ನ್ HTML ಈಸಿ ಆ್ಯಂಡ್ ಫಾಸ್ಟ್ ಆಫ್ಟರ್ ದ್ಯಾಟ್ ವಿತಿನ್ ದ ಆ್ಯಂಗಲ್ ಬ್ರ್ಯಾಕೆಟ್ ಬ್ಯಾಕ್ ಸ್ಲ್ಯಾಶ್ ಪಿ ದಟ್ ಇಂಡಿಕೇಟ್ಸ್ ಇಟ್ ಈಸ್ ಒನ್ ಪ್ಯಾರಾಗ್ರಾಫ್ ಇನ್ ದ್ಯಾಟ್ ಪ್ಯಾರಾಗ್ರಾಫ್ ಆ್ಯಂಡ್ ಡಿಸ್ಪ್ಲೇಯಿಂಗ್ ಲರ್ನ್ HTML ಈಸಿ ಆ್ಯಂಡ್ ಫಾಸ್ಟ್. ಆ್ಯಂಡ್ ದ ನೆಕ್ಸ್ಟ್ ಲೈನ್ ಐ ವಿಲ್ ರೈಟ್ ವಿತಿನ್ ಅಗೇನ್ ಅನದರ್ ಒನ್ ಪ್ಯಾರಾಗ್ರಾಫ್ ಆ್ಯಸ್ ವಿತಿನ್ ದ ಓಪನಿಂಗ್ ಆ್ಯಂಡ್ ದ ಕ್ಲೋಸಿಂಗ್ ಆಫ್ ಆ ಪ್ಯಾರಾಗ್ರಾಫ್ ಟ್ಯಾಗ್ ದಿಸ್ ಈಸ್ ಮೈ ಫಸ್ಟ್ ಹೋಮ್ ಪೇಜ್. ಅದೇ ರೀತಿ ಇನ್ನೊಂದು ಪ್ಯಾರಾಗ್ರಾಫ್ ಟ್ಯಾಗ್ನ ಯೂಸ್ ಮಾಡಿ ಅಲ್ಲಿ ನಾನು ದಿಸ್ ಈಸ್ ಮೈ ಫಸ್ಟ್ ಹೋಮ್ ಪೇಜ್ ಅನ್ನ ಬರೆದಿದ್ದೇನೆ. ಓಪನಿಂಗ್ ಟ್ಯಾಗ್ ಇಂಡಿಕೇಟ್ ಮಾಡೋದು ವಿತಿನ್ ದ ಆ್ಯಂಗಲ್ ಬ್ರ್ಯಾಕೆಟ್ ಪಿ, ಕ್ಲೋಸಿಂಗ್ ಟ್ಯಾಗ್ ವಿತಿನ್ ದ ಆ್ಯಂಗಲ್ ಬ್ರ್ಯಾಕೆಟ್ ಬ್ಯಾಕ್ ಸ್ಲ್ಯಾಶ್ ಪಿ. ಇಲ್ಲಿ ನೀವು ಗಮನಿಸ್ಬೋದು ಓಪನಿಂಗ್ ಟ್ಯಾಗು ಪಿನ ನಾನು ಸ್ಮಾಲ್ ಲೆಟರ್ಸಲ್ಲಿ ಬರ್ದೇನೆ, ಕ್ಲೋಸಿಂಗ್ ಟ್ಯಾಗ್ನ ಕ್ಯಾಪಿಟಲ್ ಪಿ ಅಲ್ಲಿ ಬರ್ದೇನೆ. ಈ ರೀತಿ ಬರೀಬೋದು, ಯಾಕಂದರೆ ಅಪ್ಪರ್ ಕೇಸು ಮತ್ತು ಲೋವರ್ ಕೇಸು ಎರಡೂ ಸೇಮ್ ಆಗಿ ಟ್ರೀಟ್ ಮಾಡುತ್ತೆ HTML ಅಲ್ಲಿ. HTML ವಿಲ್ ಬಿ ಕನ್ಸಿಡರಿಂಗ್ ಬೋತ್ ದ ಅಪ್ಪರ್ ಟ್ಯಾಗ್ ಆ್ಯಸ್ ವೆಲ್ ಆಸ್ ದ ಲೋವರ್ ಟ್ಯಾಗ್ ಆಸ್ ದ ಸೇಮ್ ಇನ್ ಸೆಲ್ಫ್ ಬಿಕಾಸ್ ಇಟ್ ಈಸ್ ನಾಟ್ ಆ್ಯಂಡ್ ಕೇಸ್ ಸೆನ್ಸಿಟಿವ್. HTML ಕೇಸ್ ಸೆನ್ಸಿಟಿವ್ ಇಲ್ಲ, ಆದ್ದರಿಂದ ನಾವು ಅಪ್ಪರ್ ಕೇಸ್ ಒಳಗಾದರೂ ಬರೀಬೋದು, ಲೋವರ್ ಕೇಸಲ್ಲಾದರೂ ಬರೀಬೋದು, ಅಥವಾ ಎರಡನ್ನೂ ಸೇರಿಸ್ಕೊಂಡು ಅಂದರೆ ಕಾಂಬಿನೇಷನ್ ಆಫ್ ಅಪ್ಪರ್ ಕೇಸು ಮತ್ತು ಲೋವರ್ ಕೇಸಲ್ಲೂ ಸಹ ಬರೀಬೋದು. ರೈಟ್, ವಿ ಕ್ಯಾನ್ ರೈಟ್ ಇನ್ ಆ್ಯನ್ ಅಪ್ಪರ್ ಕೇಸ್ ಆ್ಯಸ್ ವೆಲ್ ಆ್ಯಸ್ ಇನ್ ದ ಲೋವರ್ ಕೇಸ್ ಆ್ಯಂಡ್ ಈವನ್ ವಿ ಕ್ಯಾನ್ ರೈಟ್ ಇನ್ ದ ಅಪ್ಪರ್ ಕೇಸ್ ಆ್ಯಂಡ್ ದ ಕಾಂಬಿನೇಷನ್ ಆಫ್ ಅಪ್ಪರ್ ಕೇಸ್ ಆ್ಯಂಡ್ ಲೋವರ್ ಕೇಸ್ ದಟ್ ಇಸ್ ದ ಟ್ಯಾಕ್ಸ್ ಬಿಕಾಸ್ HTML ಈಸ್ ನಾಟ್ ಆ್ಯನ್ ಕೇಸ್ ಸೆನ್ಸಿಟಿವ್. ಆಫ್ಟರ್ ದಿಸ್ ಐ ವಿಲ್ ಕ್ಲೋಸ್ ದ ಬಾಡಿ ಟ್ಯಾಗ್ ಆ್ಯಂಡ್ ಬಾಡಿ ಟ್ಯಾಗ್ ಕ್ಲೋಸಿಂಗ್ ವಿ ವಿಲ್ ರೈಟ್ ವಿತಿನ್ ದ ಆ್ಯಂಗಲ್ ಬ್ರ್ಯಾಕೆಟ್ ಬ್ಯಾಕ್ ಸ್ಲ್ಯಾಶ್ ಬಾಡಿ. ಬಾಡಿ ಟ್ಯಾಗ್ನ ಕ್ಲೋಸ್ ಮಾಡೋಕ್ಕೆ ಆ್ಯಂಗಲ್ ಬ್ರ್ಯಾಕೆಟ್ ಒಳಗೆ ಬ್ಯಾಕ್ ಸ್ಲ್ಯಾಶ್ ಬಾಡಿ ಅಂತ ಬರೀತೀವಿ. ಆಫ್ಟರ್ ದ್ಯಾಟ್ ವಿ ನೀಡ್ ಟು ಕ್ಲೋಸ್ ದ HTML ಟ್ಯಾಗ್ ದಟ್ ಇಸ್ ಅ ಎಂಡಿಂಗ್ ಟ್ಯಾಗ್ ವಿತಿನ್ ದ ಆ್ಯಂಗಲ್ ಬ್ರ್ಯಾಕೆಟ್ ಬ್ಯಾಕ್ ಸ್ಲ್ಯಾಶ್ HTML. ದಿಸ್ ಈಸ್ ಎ ಸಿಂಪಲ್ ಪ್ರೋಗ್ರಾಮ್ ವಿಚ್ ವಿಲ್ ಬಿ ಡಿಸ್ಪ್ಲೇಯಿಂಗ್ ದ ಟೈಟಲ್ ಆ್ಯಸ್ ಮೈ ಫಸ್ಟ್ ವೆಬ್ ಪೇಜ್ ಆ್ಯಂಡ್ ಹೆಡಿಂಗ್ ಆ್ಯಸ್ ಹೆಡಿಂಗ್ ಆಫ್ ಮೈ ಡಾಕ್ಯುಮೆಂಟ್ ಆ್ಯಂಡ್ ದ ಕಂಟೆಂಟ್ಸ್ ಆಫ್ ದ ವೆಬ್ ಪೇಜ್ ವಿಲ್ ಬಿ ಡಿಸ್ಪ್ಲೇಡ್ ಆ್ಯಸ್ ಲರ್ನ್ HTML ಈಸಿ ಆ್ಯಂಡ್ ಫಾಸ್ಟ್ ದಿಸ್ ಈಸ್ ಮೈ ಫಸ್ಟ್ ಹೋಮ್ ಪೇಜ್ ಆ್ಯಂಡ್ ದೀಸ್ ಟೂ ವಿಲ್ ಬಿ ಡಿಸ್ಪ್ಲೇಡ್ ಇನ್ ಆ್ಯಂಡ್ ಡಿಫ್ರೆಂಟ್ ಪ್ಯಾರಾಗ್ರಾಫ್ಸ್. ಈ ಪರ್ಟಿಕ್ಯುಲರ್ ಪ್ರೋಗ್ರಾಮ್ ವಿಲ್ ಬಿ ಏನಿದೆಲ್ಲ ರನ್ ಮಾಡಿದಾಗ ಟೈಟಲ್ಲು ಮೈ ಫಸ್ಟ್ ವೆಬ್ ಪೇಜ್ ಅಂತ ಡಿಸ್ಪ್ಲೇ ಆಗುತ್ತೆ, ಹೆಡಿಂಗು ದಿಸ್ ಇಸ್ ದ ಹೆಡಿಂಗ್ ಆಫ್ ಮೈ ಡಾಕ್ಯುಮೆಂಟ್ ಅಂತ ಡಿಸ್ಪ್ಲೇ ಆಗುತ್ತೆ, ಆಮೇಲೆ ವೆಬ್ ಪೇಜಲ್ಲಿ ಕಂಟೆಂಟ್ಸ್ ಏನಿದೆಲ್ಲ ಟೂ ಪ್ಯಾರಾಗ್ರಾಫಲ್ಲಿ, ಒಂದು ಪ್ಯಾರಾಗ್ರಾಫಲ್ಲಿ ಲರ್ನ್ HTML ಈಸಿ ಆ್ಯಂಡ್ ಫಾಸ್ಟ್, ಇನ್ನೊಂದು ಪ್ಯಾರಾಗ್ರಾಫಲ್ಲಿ ದಿಸ್ ಈಸ್ ಮೈ ಫಸ್ಟ್ ಹೋಮ್ ಪೇಜ್ ಅಂತ ಡಿಸ್ಪ್ಲೇ ಆಗುತ್ತೆ. ದಿಸ್ ಈಸ್ ವಾಟ್ ಐ ಹ್ಯಾವ್ ಜಸ್ಟ್ ಎಕ್ಸ್ಪ್ಲೇನ್. ನೌ ವಾಟ್ ದ HTML ಕೋಡ್ ವಿಲ್ ಬಿ ಡಿಸ್ಪ್ಲೇಯಿಂಗ್. ಇವಾಗ ನಾನೇ ನಾನು ಹೇಳಿದ್ನಲ್ಲ HTML ಕೋಡ್ ಏನು ಡಿಸ್ಪ್ಲೇ ಮಾಡುತ್ತೆ ಅಂದರೆ ವೆಬ್ ಪೇಜಲ್ಲಿ ಏನು ಡಿಸ್ಪ್ಲೇ ಮಾಡುತ್ತೆ ಅಂತ ಅದು. ಹೌ ಟು ರನ್ ಆನ್ HTML ಫೈಲ್. ಸೊ ವಾಟ್ ಎವರ್ ದ ಪ್ರೋಗ್ರಾಮ್ ಯು ಹ್ಯಾವ್ ಜಸ್ಟ್ ರಿಟನ್, ಸೇವ್ ದ್ಯಾಟ್ ವಿತ್ ದ ಎಕ್ಸ್ಟೆನ್ಷನ್ ಆಸ್ .html. ಫಾರ್ ಎಕ್ಸಾಂಪಲ್, ಐ ವಿಲ್ ಸೇವ್ ದಿಸ್ ಪರ್ಟಿಕ್ಯುಲರ್ ಫೈಲ್ ಆಸ್ ಮೈ ಪೇಜ್ .html. ಆಫ್ಟರ್ ದ್ಯಾಟ್ ಯು ನೀಡ್ ಟು ಓಪನ್ ದ ಇಂಟರ್ನೆಟ್ ಬ್ರೌಸರ್, ಮೀನ್ಸ್ ಯು ಹ್ಯಾವ್ ಟು ಸ್ಟಾರ್ಟ್ ಯುವರ್ ಇಂಟರ್ನೆಟ್ ಬ್ರೌಸರ್. ಆಫ್ಟರ್ ದ್ಯಾಟ್ ಕ್ಲಿಕ್ ಆನ್ ಫೈಲ್ ಆಪ್ಷನ್ ಇನ್ ದ ಮೆನು ಬಾರ್, ದೆನ್ ಎ ಲಿಸ್ಟ್ ವಿಲ್ ಅಪಿಯರ್. ಅಮೌಂಟ್ ದ್ಯಾಟ್ ಯು ನೀಡ್ ಟು ಸೆಲೆಕ್ಟ್ ದ ಆಪ್ಷನ್ ಕಾಲ್ಡ್ ಓಪನ್. Then a dialog box will appear. In that dialog box, on the left side, you need to select the location where exactly your particular file is present. Go to that particular location. After that, click on that particular file. For example, here the main file is mypage.html. Click on that particular file
and then click on open button. ಯಾವ ರೀತಿ ರನ್ ಮಾಡಬೇಕು ಎಚ್ ಟಿ ಎಮ್ ಎಲ್ ಫೈಲ್ ಅಂದರೆ ಎಚ್ ಟಿ ಎಮ್ ಎಲ್ ಫೈಲ್ನ ನಾನು ಯಾವಾಗೂ ಡಾಟ್ ಎಚ್ ಟಿ ಎಮ್ ಎಲ್ ಅಂತ ಸೇವ್ ಮಾಡಬೇಕು. ಇಲ್ಲಿ ನಾನು ಇವಾಗ ಬರೆದಿರುವಂಥ ಪ್ರೋಗ್ರಾಮ್ನ ಮೈ ಪೇಜ್ ಡಾಟ್ ಎಚ್ ಟಿ ಎಮ್ ಎಲ್ ಅಂತ ಸೇವ್ ಮಾಡಿದ್ದೇನೆ. ಫಸ್ಟಿಗೆ ಇಂಟರ್ನೆಟ್ ಬ್ರೌಸರ್ನ ಓಪನ್ ಮಾಡಿ, ಅದಾದಮೇಲೆ ಫೈಲ್ ಆಪ್ಷನ್ ಅಂತ ಇರುತ್ತೆ ಮೆನು ಬಾರಲ್ಲಿ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ನಮಗೆ ಒಂದು ಲಿಸ್ಟ್ ಬರುತ್ತೆ, ಆ ಲಿಸ್ಟಲ್ಲಿ ಓಪನ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಅದಾದಮೇಲೆ ಒಂದು ಡೈಲಾಗ್ ಬಾಕ್ಸ್ ಬರುತ್ತೆ, ಆ ಡೈಲಾಗ್ ಬಾಕ್ಸಲ್ಲಿ ಲೆಫ್ಟ್ ಸೈಡಲ್ಲಿ ನಾವು ಲೊಕೇಶನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅದಾದಮೇಲೆ ರೈಟ್ ಸೈಡಲ್ಲಿ ನಮಗೆ ಫೈಲ್ಸ್ ತೋರಿಸುತ್ತೆ, ಆ ಫೈಲ್ಸಲ್ಲಿ ನಾವು ಇವಾಗ ಯಾವ್ದು ಕ್ರಿಯೇಟ್ ಮಾಡಿದ್ದೆ ನಾನು ಮೈ ಪೇಜ್ ಡಾಟ್ ಎಚ್ ಟಿ ಎಮ್ ಎಲ್ ಆ ಪರ್ಟಿಕ್ಯುಲರ್ ಫೈಲ್ ಮೇಲೆ ಕ್ಲಿಕ್ ಮಾಡಬೇಕು. ಅದಾದಮೇಲೆ ಓಪನ್ ಬಟನ್ ಅಂತ ಓಪನ್ ಬಟನ್ ಇರುತ್ತೆ, ಆ ಓಪನ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಇದೇನು ಸ್ಟೆಪ್ಸ್ ಯಾವ ರೀತಿ ಪ್ರೋಗ್ರಾಮ್ನ ರನ್ ಮಾಡಬೇಕು ಅಂತ. ದೀಸ್ ಆರ್ ದ ಸ್ಟೆಪ್ಸ್ ಆಫ್ ಹೌ ಟು ರನ್ ಎ ಪ್ರೋಗ್ರಾಮ್. ಯು ನೀಡ್ ಟು ಸೆಲೆಕ್ಟ್ ದ ಲೊಕೇಶನ್ ಆನ್ ದ ರೈಟ್ ಸೈಡ್, ಆನ್ ದ ಲೆಫ್ಟ್ ಸೈಡ್ ಇಟ್ ವಿಲ್ ಬಿ ಶೋಯಿಂಗ್ ಯುವರ್ ಫೈಲ್ಸ್. ಅಮೌಂಟ್ ದ್ಯಾಟ್ ಯು ನೀಡ್ ಟು ಸೆಲೆಕ್ಟ್ ದ ಫೈಲ್. ಫಾರ್ ಎಕ್ಸಾಂಪಲ್, ಹಿಯರ್ ಮೈ ಫೈಲ್ ನೇಮ್ ಈಸ್ ಮೈ ಪೇಜ್ ಡಾಟ್ ಎಚ್ ಟಿ ಎಮ್ ಎಲ್. ಯು ನೀಡ್ ಟು ಸೆಲೆಕ್ಟ್ ದ್ಯಾಟ್ ಒನ್. ಆಫ್ಟರ್ ದ್ಯಾಟ್ ಯು ನೀಡ್ ಟು ಕ್ಲಿಕ್ ಆನ್ ಓಪನ್ ಬಟನ್, ಆರ್ ಎಲ್ಸ್ ಯು ಕ್ಯಾನ್ ಡೈರೆಕ್ಟ್ಲಿ ಡಬಲ್ ಕ್ಲಿಕ್ ಆನ್ ದ ಫೈಲ್. ಇಲ್ಲಾಂದರೆ ಡೈರೆಕ್ಟಾಗಿ ಫೈಲ್ ಮೇಲೆ ಡಬಲ್ ಕ್ಲಿಕ್ ಮಾಡಿದರೂ ಓಪನ್ ಆಗುತ್ತೆ. ಶಾರ್ಟ್ಕಟ್ ಮೆಥಡ್ ಬಂದು ಕಂಟ್ರೋಲ್ ಓ. ಶಾರ್ಟ್ಕಟ್ ಮೆಥಡ್ ಈಸ್ ಕಂಟ್ರೋಲ್ ಓ. ಆ್ಯಂಡ್ ರಿಮೆಂಬರ್ ಹಿಯರ್ ದ ಎಕ್ಸ್ಟೆನ್ಷನ್ ಆಫ್ ಎನ್ ಫೈಲ್ ಶುಡ್ ಬಿ ಡಾಟ್ ಎಚ್ ಟಿ ಎಮ್ ಎಲ್ ಆರ್ ಎಚ್ ಟಿ ಎಮ್. ಎಕ್ಸ್ಟೆನ್ಷನ್ನು ಡಾಟ್ ಎಚ್ ಟಿ ಎಮ್ ಎಲ್ ಅಥವಾ ಡಾಟ್ ಎಚ್ ಟಿ ಎಮ್ ಅಂತ ಇರಬೇಕು. ಆಮೇಲೆ ನಾವು ಈ ಪ್ರೋಗ್ರಾಮ್ಸ್ ಏನು ಕ್ರಿಯೇಟ್ ಮಾಡಿದ್ವಲ್ಲ ಕಲಿಬೇಕಾದಾಗೆ ನೋಟ್ ಪ್ಯಾಡಲ್ಲಿ ಕ್ರಿಯೇಟ್ ಮಾಡಿ. ವೈಲ್ ಲರ್ನಿಂಗ್ ರೈಟ್ ಆಲ್ ದೀಸ್ ಪ್ರೋಗ್ರಾಮ್ಸ್ ಇನ್ ಎ ನೋಟ್ ಪ್ಯಾಡ್. ಎಚ್ ಟಿ ಎಮ್ ಆರ್ ಎಚ್ ಟಿ ಎಮ್ ಎಲ್ ಎಕ್ಸ್ಟೆನ್ಷನ್, ವೈ ಇಟ್ ಹ್ಯಾಸ್ ಟು ಬಿ ಯೂಸ್ಡ್. ಸೊ ವೆನ್ ಯು ಸಿ ಎನ್ ಫೈಲ್ ಆ್ಯಸ್ ಎಚ್ ಟಿ ಎಮ್ ಎಲ್ ಫೈಲ್, ದೆನ್ ದ ಎಕ್ಸ್ಟೆನ್ಷನ್ ಶುಡ್ ಬಿ ಐದರ್ ಡಾಟ್ ಎಚ್ ಟಿ ಎಮ್ ಎಲ್ ಆರ್ ಇಟ್ ಶುಡ್ ಬಿ ಎ ಡಾಟ್ ಎಚ್ ಟಿ ಎಮ್ ಎಲ್. ದ ಎಚ್ ಟಿ ಎಮ್ ಎಕ್ಸ್ಟೆನ್ಷನ್ ವುಡ್ ಎವರ್ ಇಸ್ ದೇರ್ ಇಟ್ ಇಸ್ ಅ ಡಾಟ್ ಎಚ್ ಟಿ ಎಮ್. ದಿಟ್ ದಿಸ್ ಕಮ್ಸ್ ಫ್ರಮ್ ದ ಪಾಸ್ಟ್ ವೇಟ್. ಸಮ್ ಆಫ್ ದ ಕಾಮನ್ಲಿ ಯೂಸ್ಡ್ ಸಾಫ್ಟ್ವೇರ್ಸ್ ವಿಲ್ ಬಿ ಹ್ಯಾವಿಂಗ್ ಎ ಎಕ್ಸ್ಟೆನ್ಷನ್ ಆ್ಯಂಡ್ ವಿಚ್ ವಿಲ್ ಬಿ ಅಲೋಯಿಂಗ್ ಓನ್ಲಿ 3 letters, and it is a perfectly safe to use either .htm or html, but be consistent. That means either use .html or .htm, and remember that the browser will be treating dot, for example, if you have saved the page as mypage.htm and another one as mypage.html, and both of these files will be treated as an different by an ಬ್ರೌಸರ್. ಎಚ್ ಟಿ ಎಮ್ ಅಥವಾ ಎಚ್ ಟಿ ಎಮ್ ಎಲ್ ಎಕ್ಸ್ಟೆನ್ಷನ್ಸ್ ಯಾಕೆ ನೀವು ಎಚ್ ಟಿ ಎಮ್ ಎಲ್ ಫೈಲ್ನ ಸೇವ್ ಮಾಡ್ತಿರಲ್ಲ, ಸೇವ್ ಮಾಡಿದಾಗೆ ಡಾಟ್ ಎಚ್ ಟಿ ಎಮ್ ಅಥವಾ ಡಾಟ್ ಎಚ್ ಟಿ ಎಮ್ ಎಲ್ ಅಂತ ಸೇವ್ ಮಾಡ್ಬೋದು. ಎಚ್ ಟಿ ಎಮ್ ಅಂದರೆ ಡಾಟ್ ಎಚ್ ಟಿ ಎಮ್ ಅಂತಿದೆಯಲ್ಲ, ಇದು ಹಿಂದಿನಿಂದ ಬಂದಿರುವಂಥ ಆಯ್ಕೆ ಮಾಡುವಂಥ ಎಕ್ಸ್ಟೆನ್ಷನ್ಸ್. ಯಾಕಂದರೆ ಹಿಂದೆ ನಾವು ಬಹಳಷ್ಟು ಸಾಫ್ಟ್ವೇರ್ಸಲ್ಲಿ ಬರೀ 3 ಲೆಟರ್ಸ್ ಮಾತ್ರ ಎಕ್ಸ್ಟೆನ್ಷನ್ ಅಲೋ ಮಾಡುತ್ತೆ. ಅದೇ ರೀತಿ ಎಚ್ ಟಿ ಎಮ್ ಎಲ್ ಬರುವುದು ಎಚ್ ಟಿ ಎಮ್ ಅಂತ ಬರೀತಿದ್ರೆ 3 ಲೆಟರ್ ಮಾತ್ರ ಅಲೋ ಮಾಡಬೇಕು, ಅಂದರೆ ಓನ್ಲಿ 3 ಲೆಟರ್ಸ್ ಆರ್ ಅಲೋ. ಇನ್ನೊಂದು ಬಂದು ಡಾಟ್ ಎಚ್ ಟಿ ಎಮ್ ಎಲ್ ಅಂದರೆ 4 ಲೆಟರ್ಸ್ ಎಕ್ಸ್ಟೆನ್ಷನ್. ಬಟ್ ಬಹಳಷ್ಟು ಸಾಫ್ಟ್ವೇರ್ಸಲ್ಲಿ ಅಂದರೆ ಹಿಂದೆ ಇರುವಂಥ ಬಹಳಷ್ಟು ಸಾಫ್ಟ್ವೇರ್ಸಲ್ಲಿ ಬರೀ 3 ಲೆಟರ್ಸ್ ಮಾತ್ರ ಅಲೋ ಮಾಡ್ತಾ ಇತ್ತು, ಅದಕ್ಕೋಸ್ಕರ ಡಾಟ್ ಎಚ್ ಟಿ ಎಮ್ ಅಂತಲೂ ಕೊಡಬಹುದು. ಇವೆರಡರಲ್ಲಿ ಯಾವುದಾದ್ರೂ ಕೊಡ್ಬೋದು, ಡಾಟ್ ಎಚ್ ಟಿ ಎಮ್ ಎಲ್ ಅಥವಾ ಡಾಟ್ ಎಚ್ ಟಿ ಎಮ್ ಅಂತ ಕೊಡ್ಬೋದು. ಬಟ್ ಯಾವುದಾದ್ರೂ ಒಂದನ್ನು ಸತತವಾಗಿ ಯೂಸ್ ಮಾಡಿ, ಡಾಟ್ ಎಚ್ ಟಿ ಎಮ್ ಆದರೂ ಯೂಸ್ ಮಾಡಿ ಅಥವಾ ಡಾಟ್ ಎಚ್ ಟಿ ಎಮ್ ಎಲ್ ಆದರೂ ಯೂಸ್ ಮಾಡಿ. ಒಂದು ವೇಳೆ ನೀವು ಮೈ ಪೇಜ್ ಡಾಟ್ ಎಚ್ ಟಿ ಎಮ್ ಅಂತ ಸೇವ್ ಮಾಡಿದ್ರೆ, ಇನ್ನೊಂದು ಟೈಮು ಮೈ ಪೇಜ್ ಡಾಟ್ ಎಚ್ ಟಿ ಎಮ್ ಎಲ್ ಅಂತ ಸೇವ್ ಮಾಡಿದ್ರೆ ಅಂದರೆ ಸೇಮ್ ಪ್ರೋಗ್ರಾಮೇ, ಅದೆರಡೂ ಬೇರೆ ಬೇರೆ ಪ್ರೋಗ್ರಾಮ್ ಅಂತ ಟ್ರೀಟ್ ಮಾಡುತ್ತೆ ಬ್ರೌಸರ್. ಬ್ರೌಸರ್ ಅದೆರಡೂ ಬೇರೆ ಬೇರೆ ಪ್ರೋಗ್ರಾಮ್ ಅಂತ ಅಂದ್ಕೊಳುತ್ತೆ. ಯಾವುದು ಡಾಟ್ ಎಚ್ ಟಿ ಎಮ್ ಇರೋದು ಒಂದು ಪ್ರೋಗ್ರಾಮು, ಡಾಟ್ ಎಚ್ ಟಿ ಎಮ್ ಇರೋದು ಇನ್ನೊಂದು ಪ್ರೋಗ್ರಾಮ್ ಅಂತ ತಿಳ್ಕೊಳುತ್ತೆ. ಅದಕ್ಕೋಸ್ಕರ ಯಾವುದಾದ್ರೂ ಒಂದು ಎಕ್ಸ್ಟೆನ್ಷನ್ನ ಯೂಸ್ ಮಾಡಿ. ಆ್ಯಂಡ್ ದಿಸ್ ಈಸ್ ದ ಔಟ್ಪುಟ್ ಇನ್ ಆ್ಯಂಡ್ ಬ್ರೌಸರ್ ಆಫ್ ದ ಪ್ರೋಗ್ರಾಮ್ ವಿಚ್ ಐ ಹ್ಯಾವ್ ರಿಟರ್ನ್. ದಿಸ್ ಇಸ್ ದ ಔಟ್ಪುಟ್ ಆಫ್ ದ ಪ್ರೋಗ್ರಾಮ್ ವಿಚ್ ಐ ಹ್ಯಾವ್ ರಿಟರ್ನ್, ಆ್ಯಂಡ್ ದಿಸ್ ವಿಲ್ ಬಿ ಶೋನ್ ವೆನ್ ಯು ಓಪನ್ ದ ವೆಬ್ ಬ್ರೌಸರ್ ಆ್ಯಂಡ್ ರನ್ ಇನ್ ದ್ಯಾಟ್ ಒನ್. ವೆಬ್ ಬ್ರೌಸರ್ ಓಪನ್ ಮಾಡಿ ರನ್ ಮಾಡಿದ್ರೆ ಔಟ್ಪುಟ್ ಈ ರೀತಿ ಕಾಣಿಸುತ್ತೆ.
ಇದು ನಾನು ಬರೆದಿರುವಂತ ಪ್ರೋಗ್ರಾಮ್ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ನಲ್ಲ ಆ ಪ್ರೋಗ್ರಾಮ್ದು ಔಟ್ಪುಟ್. ಲೈಕ್ ದ ವಿಡಿಯೋ, ಶೇರ್ ದ ವಿಡಿಯೋ, ಸಬ್ಸ್ಕ್ರೈಬ್ ಟು ದ ಚಾನಲ್, ಶೇರ್ ದಿಸ್ ವಿಡಿಯೋ ವಿತ್ ಯುವರ್ ಫ್ರೆಂಡ್ಸ್, ಗೇನ್ ದ ನಾಲೆಜ್ ಅಂಡ್ ರೂಲ್ ದ ವರ್ಲ್ಡ್. ಈ ವಿಡಿಯೋನ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಗೇನ್ ದ ನಾಲೆಜ್ ಅಂಡ್ ರೂಲ್ ದ ವರ್ಲ್ಡ್ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.